ಅಷ್ಟು ನಂಬಿಕೆ ಇತ್ತು ನನಗೆ ಅವ್ರ ಮೇಲೆ. ಆಮೇಲೆ ಸಿನಿಮಾ ರಿಲೀಸ್ ಆಯ್ತು, ಸ್ಟಾರ್ಟಿಂಗ್ ಫಸ್ಟ್ ಡೇ ಮಾರ್ನಿಂಗ್ ಶೋಗೆ ನಾನು ನಮ್ಮ ಮ್ಯಾನೇಜರ್ಗೆ ಹೇಳಿದೆ, ಇಲ್ಲ ಥಿಯೇಟರ್ ಹತ್ರ ಹೋಗಿ ಫಸ್ಟ್ ಜನ ಇದ್ರೆ ನನಗೆ ಫೋನ್ ಮಾಡು, ಜನ ಇಲ್ಲ ಅಂದ್ರೆ ನನಗೆ ಫೋನ್ ಮಾಡಬೇಡ, ಥಿಯೇಟರ್ ಹತ್ರ ಬರೋಲ್ಲ. ಅವನು 9:00 ಫೋನ್ ಮಾಡಿದೆ, ಅಣ್ಣ ಬಂದ್ಬಿಡಿ ಥಿಯೇಟರ್ ಹತ್ರ, ಯಾಕೆ ಜನ ಏನು ಇಲ್ಲೇನು ಅಂತ. ನಾನು ಅವಾಗ ಅಣ್ಣ ಸಾಗರ್ ಥಿಯೇಟರ್ವರೆಗೂ ನಿಂತಿದ್ರು ಜನ ಕ್ಯೂ, ಬಂದ್ಬಿಡಿ ಅಂತ. ಅವಾಗ ನನಗೆ ಬಹಳ ಖುಷಿ ಆಯ್ತು, ಏನೇ ಇಷ್ಟು ಕಲೆಕ್ಷನ್ ಅಂತ. ಸಾಗರ್ ಥಿಯೇಟರ್ವರೆಗೂ ಜನ ಕ್ಯೂ ಇದ್ರು. ಫಸ್ಟ್ ಡೇ ಆರ್ಭಟ ಪಿಕ್ಚರ್ ರಿಲೀಸು, ಪಿಕ್ಚರ್ ರಿಲೀಸ್ ಆಯಿತು, ಒಳ್ಳೆ ಒಪಿನಿಯನ್ ಬಂತು. ಅವಾಗ ಈ ನಮ್ಮ ಸುದೀಪ್ ಅವರು ಹೇಳಿದ್ರು, ನಾವೇ ಹೋಗಿ ಥಿಯೇಟರ್ ಎಲ್ಲ ಕ್ಲೀನ್ ಮಾಡಿ ಏನೋ ಮಾಡಿದೆ ಅಂತ ಮೊನ್ನೆ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಹೇಳಿದರು. ನಾನು ನೋಡಿದ್ದೀನಿ ಅದನ್ನ. ಬಟ್ ಅವ್ರು ದೊಡ್ಡವರು ಮಾತಾಡ್ತಾರೆ ಅಂದ್ರೆ ನಾವು ಕೆಲವು ಮಾತಾಡಬಾರ್ದು. ರಿಲೀಸ್ ಆದಮೇಲೆ ಪಿಕ್ಚರ್ನ 100 ಡೇಸ್ ಆಯಿತು. 100 ಡೇಸ್ಗೆ ರಾಮು ಹೇಳಿ ಸುದೀಪ್ ಅವ್ರನ್ನ ಕರೆಸಿ ಥಿಯೇಟರ್ ಗೇಟ್ನ ಹತ್ರ ನಿಲ್ಲಿಸಿ ಲಾಡು ತರಿಸಿ ಪ್ರತಿಯೊಬ್ಬ ಆಡಿಯನ್ಸ್ಗೂ ಸ್ವೀಟ್ ಹಂಚಿದ್ವಿ. ಆಮೇಲೆ ಅಣ್ಣವ್ರ ಸಿನಿಮಾ ನೋಡ್ಬೇಕು ಅಂತ ಫೋನ್ ಮಾಡಿದ್ರು ಚೆನ್ನವರು. ಅಣ್ಣವ್ರು ಏನ್ರಿ ಯಜಮಾನ ನೋಡಿದೆ ತುಂಬಾ ಚೆನ್ನಾಗಿತ್ತು ನಿಮ್ಮ ಸಿನಿಮಾ, ನಾನು ಫೋನ್ ಮಾಡಿ ಪಿಕ್ಚರ್ ನೋಡಂಗೆ ಕೇಳ್ತಿದ್ದೀರಾ, ಅಂತ ಪಿಕ್ಚರ್ ಮಾಡಿದ್ರು, ನಾನು ಹುಚ್ಚ ನೋಡ್ಬೇಕು ಆಸೆ ಆಗಿದೆ ಅಂದರು. ಅಣ್ಣ ಬನ್ನಿ ಅರೇಂಜ್ ಮಾಡಿಸ್ತೀನಿ ಅಂತ ಹೇಳಿ ಬಾದಾಮಿ ಹೊಸಲ್ಲಿ ಅಣ್ಣವ್ರಿಗೆ ಪ್ರೊಜೆಕ್ಷನ್ ಹಾಕಿದ್ವಿ. ಅಣ್ಣವ್ರ ಸಿನಿಮಾ ನೋಡಿ ಲಾಸ್ಟ್ ಸೀನಲ್ಲಿ ಸ್ವಲ್ಪ ಕಣ್ಣ ಹಿಂಗೆ ಒರಿಸ್ಕೊಂಡ್ರು ಕಣ್ಣಿಟ್ ಬಂತು. ಅವಾಗ ಸುದೀಪ್ ಅವರು ವಾಲಿ ಶೂಟಿಂಗಲ್ಲಿ ಇದ್ರು, ರಮೇಶ್ ಯಾದವ್ ಹೇಳಿ ಕಳಿಸ್ಕೊಡಿ ಒಂದು ಗಂಟೆ ಹಿಂಗೆ ಅಣ್ಣವ್ರು ಬರ್ತದ್ರೆ ಅಂತ ಹೇಳಿದಾಗ ಸುದೀಪ್ ಅವ್ರಿಗೆ ಹೇಳಿದೆ, ಬಂದ್ಬಿಡಿ ಶೂಟಿಂಗ್ ಇರ್ಲಿ ಅಣ್ಣವ್ರು ಬರ್ತಾರೆ, ಅವ್ರು ಬಂದಿರೋದು ಹೆಚ್ಚು. ಅವಾಗ ಬಂದರು ಸುದೀಪ್ ಅವರು, ಪಿಕ್ಚರ್ ಕ್ಲೋಸ್ ಆಯಿತು, ನಿಂತ್ಕೊಂಡು ಅಣ್ಣವ್ರು ನೋಡಿ ಸುದೀಪ್ ಬಂದು ಖಾಲಿ ನಮಸ್ಕಾರ ಮಾಡಿದ್ರು. ಅಣ್ಣ ದೊಡ್ಡ ಹೀರೋ ಆಗಿ ಬೆಳಿತೀಯ ನೀನು, ಭಾಳ ಎತ್ತರಕ್ಕೆ ಬೆಳಿತೀಯ, ಭಾಳ ತುಂಬಾ ಚೆನ್ನಾಗಿ ಮಾಡಿದ್ರ ಅಂತ ಅಣ್ಣವ್ರು ಆಶೀರ್ವಾದ ಮಾಡಿದ್ರು. ಅವ್ರ ಆಶೀರ್ವಾದದಿಂದ ಹಂಗೆ ಬೆಳೆದ್ರು, ಬೆಳೀರಿ, ನಮಗೂ ಭಾಳ ಸಂತೋಷ ಅವ್ರ ಬಗ್ಗೆ. ನಾವು ಮಾಡಿದಂತ ಒಂದು ಹೀರೋ ಈ ಮಟ್ಟಕ್ಕೆ ಬೆಳೆದಿರಲ್ಲ ಅಂತ ಬಹಳ ಸಂತೋಷ. ಬಟ್ ಆದ್ರೆ ಅವರು ಸ್ವಲ್ಪ ಬೆಳೆದ್ಮೇಲೆ ಸ್ವಲ್ಪ ಹಳೇದು ಮರಿಬಾರ್ದು, ಹತ್ತಿದೇಣಿ ಒದಿಬಾರ್ದು. ಯಾವ ಮನುಷ್ಯನೇ ಪ್ರೊಡ್ಯೂಸರ್ ಆಗಲಿ ಹೀರೋ ಆಗಲಿ ಯಾರೇ ಆಗಲಿ, ನಾನು ವಿಷ್ಣುವರ್ಧನ್ 3 ಸಿನಿಮಾ ಮಾಡಿದ್ದೀನಿ, ಶಿವಣ್ಣರಾವ್ 3 ಸಿನಿಮಾ ಮಾಡಿದ್ದೀನಿ, ಉಪೇಂದ್ರ ಸಿನಿಮಾ ಮಾಡಿದ್ದೀನಿ, ರಮೇಶ್ ಅರವಿಂದ್ ಸಿನಿಮಾ ಮಾಡಿದ್ದೀನಿ, ಇದುವರೆಗೂ 20 ಸಿನಿಮಾ ನಾನು ಮಾಡಿದ್ದೀನಿ. ಒಂದು ಯಾರಾದರೂ 100 ಜನ ಆರ್ಟಿಸ್ಟ್ ನನ್ನ ಹತ್ರ ಮಾಡಿದ್ದಾರೆ, ಒಂದು ಕಂಪ್ಲೇಂಟ್ ರೈಮನ್ ಅವ್ರ ಬಗ್ಗೆ ತಪ್ಪು ಅಂತ ಒಬ್ರು ಯಾರಾದರೂ ಹೇಳಿಬಿಟ್ರೆ ಇವತ್ತು ಚಿತ್ರರಂಗ ಬಿಟ್ಟು ಹೊರಟೋಗ್ತೀನಿ ನಾನು. ವಿಸ್ತಾರ ನ್ಯೂಸ್, ನಿಖರ ಜನಪರ.